नमस्कार स्नेहितरे, ध्वनि लोक के निम्मेल्ल स्वागत। नावत्तु 11ने तरगतिया गणित पाठ लीनियर इनइक्वालिटीज अंत अध्याय मुंदुवरेद भागवन्नु नोडोणंते। ई भागदल्लि नावु इनइक्वालिटीज गळिदवल्ल अवुगळन्नु ग्राफिकली याव रीति रिप्रेजेंट माडबहुदु अंतंद्रे ओंदु प्रश्नेयन्न ग्राफिकली याव तर नावु तोरिसबहुदु अंत ई ओंदु भागदल्लि नोडुविरि। इल्लि एनु बर्तदे अंतंद्रे ग्राफिकल सोल्यूशन आफ् लीनियर इनइक्वालिटीज इन टू वेरियेबल्स अंत इदे। अंतंद्रे यावुदो ओंदु इक्वेशन इदे, लेट अस कंसीडर वन इक्वेशन एक्स प्लस वाई इज इक्वल टू टेन अंत इदे। एक्स प्लस वाई इज इक्वल टू टेन अंत बर्दागा इगे एक्स वैल्यू जीरो हाक्ती नानु, जीरो हाक्दाग एनागुत्ते मक्कळे वाई इज इक्वल टू टेन आगुत्तदे। वाई इक्वल टू जीरो हाक्दाग एक्स इक्वल टू टेन आगुत्तदे, आवाग ग्राफ निमगे सिक्बिडुत्तदे। ई तर ग्राफ सिक्तदे, अर्थ आगुत्तदे मक्कळे? याव तर ग्राफ सिक्तदे? एक्स इक्वल टू टेन, वाई इक्वल टू जीरो। ओके, ई पार्ट यह कड़े एक्स इक्वल टू टेन, वाई इक्वल टू जीरो, इले वाई इक्वल टू टेन, एक्स इक्वल टू जीरो, लाइन ई तरह बंद बढ़ता है। सरीना इले इक्वल इदे, नेनपिरली एनिदे? इक्वल इदे। लीनियर इनइक्वालिटीज ओळगडे इक्वल सिंबल इरंगिल्ल, अदर बदली एनिरुत्तदे? ग्रेटर देन इरबहुदु, लेस देन इरबहुदु। ग्रेटर देन आर इक्वल टू, लेस देन आर इक्वल टू, नालकु रिप्रेजेंटेशन्स बर्तवे। अंतंद्रे एक्स प्लस वाई ग्रेटर देन टेन अंत नानु तगोळ्तीनि। एक्स प्लस वाई ग्रेटर देन टेन अंतंदाग इदर सोल्यूशन्स एल्लि बीळुत्तवे, इदर सोल्यूशन्स एल्लि कंडु बर्तवे अंत प्रश्ने इल्लि। अंद्रे एक्स इक्वल टू वन हाक्तीनि, आवाग वाई इक्वल टू एनागुत्तदे? प्लस वन आ कडे कळिस्रि, टेन मैनस वन नईन, वाई इक्वल टू नईन आगे। एक्स इक्वल टू वन अरे पॉइंट, वाई इक्वल टू नईन अरे बेरे पॉइंट बरत, अरे वाई इक्वल टू नईन इले बंद। एक्स इक्वल टू टू हाँती, वाई इक्वल टू एट बरत। एक्स इक्वल टू थ्री हाँती, वाई इक्वल टू सेवन बरत। एक्स इक्वल टू फोर फाइव सिक्स हाँते होते। एक्स इक्वल टू माइनस वन आती नानु, एक्स इक्वल टू माइनस वन अंत हाँती, आवेन निम्हे एक्स इक्वल टू माइनस वन हाँ माइनस वन कड़े कल्सा प्लस वन आते हाद मकड़े माइनस वन। एक्स इक्वल टू माइनस वन हाकदा माइनस वन कड़े बंदा ऐन प्लस वन, टेन प्लस वन इलेवन, वाई इलेवन। एक्स माइनस वन अरे वाई ऐनप इलेवन। एक्स माइनस टू अंतंदा वाई ऐन ट्वेल्व। एक्स माइनस थ्री अंतंदा वाई ऐन थर्टीन। अंतर्रे पॉइंट्स कड़े बर्ता है, हौदा? एक्स मत वाई पॉइंट्स बर्ता सैडे बर्ता है। अरे यू ग्रेटर दैन सिंबल ग्रेटर दैन सिंबल ऐन बनु वैल्यूल वन सैड अस्टे बंद अंदर ग्राफिन वन सैड बंदवल वन सैड बंदवल इफ्ट सैड बो ईन रईट सैड बो अप बो डन बो सोल्यूशन नम ग्राफली कर्तवे सोल्यूशन डनवर्ड कर्तवो ईन अपर्ड कर्तवो अदे नावेमती पार्टली कलता हि अरे सोल्यूशन अपर हाफ बर्तो इन लोअर हाफ बर्तो ग्राफ तेगी सोल्यूशन यहा कड़े बर्तदंत हूक। दिस इज द थिंग व्हाट वी नीड टू अंडरस्टैंड इन अर्लियर सेक्शन वी हैव सीन दैट ए ग्राफ ऑफ एन इनइक्वालिटी इन वन वेरिएबल इज अ विजुअल रिप्रेजेंटेशन एंड इज अ कन्वीनियंट वे टू रिप्रेजेंट द सोल्यूशंस ऑफ द इनइक्वालिटी। नाउ वी विल डिस्कस ग्राफ ऑफ ए लीनियर इनइक्वालिटी इन टू वेरिएबल्स। लुक हियर, नानु ओंदु वन वेरिएबल इक्वेशन तगोतीनि, एक्स प्लस फाइव ग्रेटर दैन एट अंत तगोतीनि। मक्कळे ಇಲ್ಲಿ ತನಕ ನಾವು ಏನು ಮಾಡಿದ್ವಿ, ಎಲ್ಲ ಲೆಕ್ಕಗಳು 6.1 ಏನು ಮಾಡಿದ್ವಲ್ಲ 6.1 ಒಳಗಡೆ ಬಂದಿದ್ದ ಆನ್ಸರ್ ಏನು ಬರ್ತಿತ್ತು? x ವ್ಯಾಲ್ಯೂ x ಗ್ರೇಟರ್ ದನ್ 22, ಲೆಸ್ ದನ್ 8 ಆರ್ ಲೆಸ್ ದನ್ 18, ಮೋರ್ ದನ್ 9 ಸೆಂಟಿಮೀಟರ್, ಈ ತರ ಬಂದಿತ್ತು ಆನ್ಸರ್। ಅಂದ್ರೆ x ವ್ಯಾಲ್ಯೂ ಅಷ್ಟೇ ಇರ್ತಿತ್ತಾ? x ವ್ಯಾಲ್ಯೂ ಅಷ್ಟೇ ಇರ್ತಿತ್ತು ಎಲ್ಲಿ? 6.1 ಎಕ್ಸರ್ಸೈಸ್ ಕಂಪ್ಲೀಟ್, 26 ಕ್ವೆಶ್ಚನ್ಸ್ ಗಳಿದವಲ್ಲ ಅದರಲ್ಲಿ। प्लस फाइव इकड़ बंदा ऐनाते माइनस एक्स ग्रेटर दैन एट माइनस फाइव एक्स ग्रेटर दैन थ्री। इधन नानु ग्राफ ग्राफिकली रिप्रेजेंट यहाँ रिप्रेजेंट एक्स ग्रेटर दैन थ्री हेड़ मकड़े वो नंबर लाइन तकोती नंबर लाइन तक जीरो बरती वन टू थ्री ग्रेटर दैन थ्री अंतरवर अंदर थ्री गिंता जास्ती अद्नक मदद हिंग रौंड हाकती इनक्लूडून एक्सक्लूड इंद लाइन होते ಸರಿನಾ? ಅಂತಂದ್ರೆ ಇವೆಲ್ಲ ಏನಿದ್ವಲ್ಲ 6.1 ಒಳಗಡೆ ಇರತಕ್ಕಂತವು ಅವೆಲ್ಲ ಏನಪ್ಪ ರಿಪ್ರೆಸೆಂಟೇಷನ್ ಆಫ್ ದ ಇನ್ಇಕ್ವಾಲಿಟಿ ಇನ್ ಒನ್ ವೇರಿಯಬಲ್, ಎಲ್ಲವೂ ಇನ್ ಒನ್ ವೇರಿಯಬಲ್।
6.1 ಮಾಡಿದ್ದೆಲ್ಲ ಏನದು ಒನ್ ವೇರಿಯಬಲ್ ಈಗ 6.2 ನಾವು ಮಾಡ್ತಾ ಇದ್ದೀವಿ ಅದೇನಪ್ಪ ಗ್ರಾಫಿಕಲ್ ರಿಪ್ರೆಸೆಂಟೇಷನ್ ಇನ್ ಟೂ ವೇರಿಯಬಲ್ಸ್ ಸರಿನಾ ಟೂ ವೇರಿಯಬಲ್ಸಲ್ಲಿ ನಾವೇನು ಮಾಡಬೇಕು ಗ್ರಾಫಿಕಲಿ ರಿಪ್ರೆಸೆಂಟ್ ಮಾಡ್ಕೊತ ಹೋಗಬೇಕು ಒನ್ ವೇರಿಯಬಲ್ ಅಂದರೆ ಲೈನ್ ಒಂದೇ ಒಂದು ಬರ್ತದೆ ಟೂ ವೇರಿಯಬಲ್ ಅಂದರೆ ಟೂ ಲೈನ್ಸ್ ಬರ್ತವೆ ಇದಕ್ಕೆ ಕಾರ್ಟೇಶಿಯನ್ ರಿಪ್ರೆಸೆಂಟೇಷನ್ ಅಂತ ಕರಿತೀವಿ ಏನಂತೀವಿ ಇದಕ್ಕೆ ಕಾರ್ಟೇಶಿಯನ್ ರಿಪ್ರೆಸೆಂಟೇಷನ್ ಅಂತ ಹೇಳ್ತೀವಿ We know that a line divides the Cartesian plane into two parts. Let us consider a Cartesian plane. Idu Cartesian plane haudo en illo? Haudri. Ee Cartesian plane mele one line thugobidtini nanu. Line thagondaga ee line en maartta ide? Complete plane ge left half right half anta cut maartta ide. Haudu enilpa? Example ee part en anta tilkolana? ಲೆಫ್ಟ್ ಪಾರ್ಟಿಗೆ ಇಂಡಿಯಾ ಅಂತ ತಿಳ್ಕೊಳ್ಳೋಣ ಈ ರೈಟ್ ಪಾರ್ಟಿಗೆ ಯಾವುದು ಅಂತ ತಿಳ್ಕೊಂಡು ಬಾಂಗ್ಲಾದೇಶ್ ಅಂತ ತಿಳ್ಕೊಂಬಿಡೋಣಂತೆ ಅರ್ಥ ಆಯ್ತಾ ಲೆಫ್ಟ್ ರೈಟ್ ನಮ್ದು ಇಂಡಿಯಾ ಮತ್ತು ಬಾಂಗ್ಲಾದೇಶ್ ಮಿಡ್ಲ್ ಏನಿದೆ ಬ್ಯಾರಿಯರ್ ಇದೆ ಅದಕ್ಕೆ ಅಂತೀವಿ ಫೆನ್ಸ್ ಅಂತ ನಾವು ಹೇಳ್ತೀವಿ ಅಂತಂದರೆ ರೈಟ್ ಸೈಡ್ ಒಂದು ಕಂಟ್ರಿ ಲೆಫ್ಟ್ ಸೈಡ್ ಒಂದು ಕಂಟ್ರಿ ಜಸ್ಟ್ ಒನ್ ಬಾರ್ಡರ್ ಸೇಮ್ ಇಲ್ಲಿ ಒಂದು ಗ್ರಾಫಿಕಲ್ ರಿಪ್ರೆಸೆಂಟೇಷನ್ ಮಾಡುವಾಗ ಕಾರ್ಟೇಶಿಯನ್ ಪ್ಲೇನ್ ಮೇಲೆ ಇದು ಕಾರ್ಟೇಶಿಯನ್ ಪ್ಲೇನ್ ಇದು ಎಕ್ಸ್ ಎಕ್ಸ್ ಡ್ಯಾಶ್ ವೈ ವೈ ಡ್ಯಾಶ್ ಈ ಕಾರ್ಟೇಶಿಯನ್ ಪ್ಲೇನ್ ಮೇಲೆ ಒಂದು ಲೈನ್ ಬಂತು ಅಂತಂದರೆ ಮಕ್ಕಳೇ ಅವಾಗೇನು ಸಿಗ್ತದೆ ನಿಮಗೆ ಲೆಫ್ಟ್ ಹಾಫ್ ಪ್ಲೇನ್ ರೈಟ್ ಹಾಫ್ ಪ್ಲೇನ್ ಅಂತ ಬರ್ತದೆ ನಂಬರ್ ಒನ್ ನಂಬರ್ ಟು ಲೆಫ್ಟ್ ಹಾಫ್ ರೈಟ್ ಹಾಫ್ ಅದು ಲೈನ್ ಸ್ಟ್ರೇಟ್ ಇದ್ದಾಗ ವರ್ಟಿಕಲಿ ಇದ್ದಾಗ ಇಲ್ಲ ಹಾರಿಜೆಂಟಲಿ ಇದ್ದಾಗ ಹಾರಿಜೆಂಟಲಿ ಇದ್ದಾಗ ಏನಾಗ್ತದೆ ಅಪ್ ಆ್ಯಂಡ್ ಡೌನ್ ಅಪ್ಪರ್ ಹಾಫ್ ಆ್ಯಂಡ್ ಲೋವರ್ ಹಾಫ್ ಅಂತ ಬರ್ತದೆ ಇವಾಗ ಹಾರಿಜೆಂಟಲ್ ಇದ್ದಾಗ ವರ್ಟಿಕಲಿ ಇದ್ದಾಗ ಲೆಫ್ಟ್ ಹಾಫ್ ಆ್ಯಂಡ್ ರೈಟ್ ಹಾಫ್ ಅಂತ ಬರ್ತದೆ ಈಗ ವರ್ಟಿಕಲಿನೂ ಇಲ್ಲರಿ ಸರ್ ಹಾರಿಜೆಂಟಲಿನೂ ಇಲ್ಲ ಸ್ಲ್ಯಾಂಟ್ ಲೈನ್ ಇದೆ ಏನಿದೆ ಮಗಳೇ ಸ್ಲ್ಯಾಂಟ್ ಲೈನ್ ಸ್ಲ್ಯಾಂಟ್ ಲೈನ್ ಇದ್ದಾಗ ಇದಕ್ಕೆ ನಾವೇನು ಕೇಳ್ತೀವಿ ಕೆಳಗಡೆ ಇದ್ದಕ್ಕೆ ಲೋವರ್ ಹಾಫ್ ಪ್ಲೇನ್ ಅಂತ ಹೇಳ್ತೀವಿ ಇದು ಅಪ್ಪರ್ ಹಾಫ್ ಪ್ಲೇನ್ ಅಂತ ನಾವು ಹೇಳ್ತೀವಿ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಗ್ರಾಫಿಕಲಿ ಯಾವುದೋ ಇಕ್ವೇಷನ್ ಸಾಲ್ವ್ ಮಾಡಿದಾಗ ಪಾಯಿಂಟ್ಸ್ಗಳು ಸಿಗ್ತವೆ ಎಕ್ಸ್ ತ್ರೀ ವೈ ಸೆವೆನ್ ಎಕ್ಸ್ ಫೈವ್ ವೈ ಮೈನಸ್ ಟು ಸಿಗ್ತಾವಲ್ಲ ಈ ಪಾಯಿಂಟ್ಸ್ಗಳು ಅಪ್ಪರ್ ಹಾಫ್ ಒಳಗಿರ್ತಾವೋ ಏನು ಲೋವರ್ ಹಾಫ್ ಒಳಗಿರ್ತಾವೋ ಅದನ್ನು ನಾವು ಫೈಂಡ್ ಔಟ್ ಮಾಡಿ ಏನು ಮಾಡಬೇಕು ಶೇಡಿಂಗ್ ಮಾಡಬೇಕು ತಿಳಿತಾ ಅದು ಮಾಡೋದೆ ಈ ಪಾರ್ಟ್ ಓಕೆ ನೆಕ್ಸ್ಟ್ ನೋಡಿ ಮಕ್ಕಳೇ A point in the Cartesian plane will either lie on left plane or right plane. Left half, right half. We shall now examine the relationship if any of the points in the plane and the inequality AX plus BY less than C or AX plus BY greater than C iddaga yen bartade less than C greater than C iddaga. ಅದಕ್ಕೆ ಏನು ತೊಗೊಂಡಿದ್ದಾರೆ ಅಂತಂದರೆ ಮೂರು ರಿಪ್ರೆಸೆಂಟೇಷನ್ ಇನ್ಇಕ್ವಾಲಿಟಿ ಅಂದಾಗ ಮೂರು ಪಾರ್ಟ್ ಬರ್ತವೆ ಒಂದು ಲೆಸ್ ದ್ಯಾನ್ ಆರ್ ಈಕ್ವಲ್ ಟು ಗ್ರೇಟರ್ ದ್ಯಾನ್ ಈಕ್ವಲ್ ಟು ಲೆಸ್ ದ್ಯಾನ್ ಗ್ರೇಟರ್ ದ್ಯಾನ್ ಆಮೇಲೆ ಈಕ್ವಲ್ ಟು ಇವೆಲ್ಲ ಸೇರಿ ಮೂರು ತೊಗೊಂಡಿದ್ದಾರೆ ಅವರು ಏನು ತೊಗೊಂಡಿದ್ದಾರಪ್ಪ ಎ ಎಕ್ಸ್ ಪ್ಲಸ್ ಬಿ ವೈ ಈಕ್ವಲ್ ಟು ಝೀರೋ ಎ ಎಕ್ಸ್ ಪ್ಲಸ್ ಬಿ ವೈ ಗ್ರೇಟರ್ ದ್ಯಾನ್ ಝೀರೋ ಎ ಎಕ್ಸ್ ಪ್ಲಸ್ ಬಿ ವೈ ಲೆಸ್ ದ್ಯಾನ್ ಝೀರೋ ಅಂತ ಹೇಳ್ತಾರೆ ಸರಿನಾ ಇಲ್ಲೊಂದು ಕಾರ್ಟೇಶಿಯನ್ ಪ್ಲೇನ್ ತೊಗೊಂಡಿದ್ದಾರೆ ಆಮೇಲೆ ಒಂದು ಲೈನ್ ತೊಗೊಂಡಿದ್ದಾರೆ ಎ ಎಕ್ಸ್ ಪ್ಲಸ್ ಬಿ ವೈ ಈಕ್ವಲ್ ಟು ಝೀರೋ ಅಂತ ತೊಗೊಂಡಿದ್ದಾರೆ ಈಕ್ವಲ್ ಟು ಸಿ ಈಕ್ವಲ್ ಟು ಸಿ ನೆಕ್ಸ್ಟ್ ಈಗ ಪಾಯಿಂಟ್ ಪಿ ಅನ್ನೋದು ಲೈನ್ ಮೇಲೆ ರಿಪ್ರೆಸೆಂಟ್ ಆಗ್ತದೆ ಪಾಯಿಂಟ್ ಕ್ಯೂ ಲೈನ್ ಮೇಲೆ ರಿಪ್ರೆಸೆಂಟ್ ಆಗ್ತದೆ ಇಲ್ಲ ಅದೇನಪ್ಪ ಅಬೌ ಪಿ ಇದು ಬಿಲೋ ಪಿ ಯಾವುದು ಐ ಪಾಯಿಂಟ್ ಬಿಲೋ ಪಿ ಕ್ಯೂ ಪಾಯಿಂಟ್ ಅಬೌ ಪಿ ಇನ್ ಕೇಸ್ ಒನ್ ಕ್ಲಿಯರ್ಲಿ ಆಲ್ ಪಾಯಿಂಟ್ಸ್ ಎಕ್ಸ್ ವೈ ಸ್ಯಾಟಿಸ್ಫೈಯಿಂಗ್ ಲೈ ಆನ್ ದ ಲೈನ್ ಇಟ್ ರಿಪ್ರೆಸೆಂಟ್ಸ್ ಅ ಕನ್ವರ್ಸ್ಲಿ ಕನ್ಸಿಡರ್ ಕೇಸ್ ಟು ಲುಕ್ ಹಿಯರ್ I will take x plus y is equal to 5. x plus y is equal to 5. x equal to 0 ಹಾಕ್ತೀನಿ y equal to ಏನು ಬರ್ತದೆ 5. x equal to 0 ಹಾಕಿದಾಗ ಏನು ಬರ್ತಪ್ಪ 0, 5. y equal to 0 ಹಾಕ್ತೀನಿ ಅವಾಗ x equal to ಏನು ಬರ್ತದೆ 5. x, y ಅಂತಂದಾಗ 5, 0. ನೆಕ್ಸ್ಟ್ x equal to 1 ಹಾಕ್ತೀನಿ 1. y equal to ಏನಾಗ್ತದೆ ಮೈನಸ್ ಇದ್ದಾಗ 4 ಆಗ್ಬಿಡ್ತದೆ. x equal to 1, y equal to 4. ಆಮೇಲೆ x equal to 2. y ಈಕ್ವಲ್ ಟು ಏನು ಬರ್ತದೆ 3. x ಈಕ್ವಲ್ ಟು 3, y ಈಕ್ವಲ್ ಟು 2. x ಈಕ್ವಲ್ ಟು 4, y ಈಕ್ವಲ್ ಟು 1. x ಈಕ್ವಲ್ ಟು 4 ಪ್ಲಸ್ 4 ಈ ಕಡೆ ಕಳಿಸು ಮೈನಸ್ 5 ಮೈನಸ್ 4 ಏನಾಗ್ತದಪ್ಪ ಅಂತಂದರೆ x ಪ್ಲಸ್ y ಈಕ್ವಲ್ ಟು 5. x ಪ್ಲಸ್ y ಈಕ್ವಲ್ ಟು 5 ಎಲ್ಲ ಪಾಯಿಂಟ್ಗಳು ಎಲ್ಲಿ ಬಂದವು ನಂಬರ್ ಲೈನ್ ಮೇಲೆ ಬಂದವು
ಅರ್ಥ ಆಗ್ತದಾ? ನಂಬರ್ ಲೈನ್ ಮೇಲೆ ಬಂದು ಅದನ್ನು ಹೇಳ್ತಾರೆ ನೋಡಿ, ಎಕ್ಸ್ ಪ್ಲಸ್ ಬಿ ವೈ ಈಕ್ವಲ್ ಟು ಜೀರೋ. ಇದಕ್ಕೇನು ಪಾಯಿಂಟ್ಸ್ ಸಿಗ್ತಾವಲ್ಲ ಎ ಬಿ ಸಿ, ಅರ್ಥ ಆಯ್ತಾ? ಎಕ್ಸ್ ಪ್ಲಸ್ ಬಿ ವೈ ಈಕ್ವಲ್ ಟು ಜೀರೋ ಈಕ್ವಲ್ ಟು ಸಿ ಅಂತಿದ್ದಾಗ ಎಲ್ಲ ಪಾಯಿಂಟ್ಸ್ಗಳು ಏನಾಗ್ತಾವಪ್ಪ? ಇನ್ ಕೇಸ್ ಒನ್ ಕ್ಲಿಯರ್ಲಿ ಆಲ್ ಪಾಯಿಂಟ್ಸ್ ಸೆಟಿಸ್ಫೈಯಿಂಗ್ ಈಕ್ವೇಶನ್ ನಂಬರ್ ಒನ್ ಲೈ ಆನ್ ದ ಪ್ಲೇನ್, ಆ ಪ್ಲೇನ್ ಮೇಲೆ ಆ ಲೈನ್ ಮೇಲೆ ಪಾಯಿಂಟ್ಸ್ಗಳು ಬಂದು ಕುಂದಿರ್ತಾವ, ಒಂದೇ ಕೇಸ್. ಸೆಕೆಂಡ್ ಕೇಸಲ್ಲಿ ಏನಾಗ್ತದೆ ನೋಡ್ರಿ, ಸೆಕೆಂಡ್ ಕೇಸ್ ಏನು ಹೇಳ್ತದೆ? ಎ ಎಕ್ಸ್ ಪ್ಲಸ್ ಬಿ ವೈ ಗ್ರೇಟರ್ ದ್ಯಾನ್ ಸಿ. ಲೆಟ್ ಅಸ್ ಫಸ್ಟ್ ಅಸ್ಯೂಮ್ ದ್ಯಾಟ್ ಬಿ ಈಸ್ ಗ್ರೇಟರ್ ದ್ಯಾನ್ ಝೀರೋ. ಬಿ ಏನಂತ ತಗೋಬೇಕು? ಗ್ರೇಟರ್ ದ್ಯಾನ್ ಝೀರೋ. ಕನ್ಸಿಡರ್ ಅ ಪಾಯಿಂಟ್ ಪಿ ಆಲ್ಫಾ ಬೀಟಾ ಆನ್ ದ ಲೈನ್ ಎ ಎಕ್ಸ್ ಪ್ಲಸ್ ಬಿ ವೈ ಈಕ್ವಲ್ ಟು ಸಿ, ಬಿ ಈಸ್ ಗ್ರೇಟರ್ ದ್ಯಾನ್ ಝೀರೋ. ಸೊ ದ್ಯಾಟ್ ಎ ಆಲ್ಫಾ, ಎಕ್ಸ್ ಅಂದ್ರೆ ಏನು ತಗೋತೀನಿ ನಾನು? ಆಲ್ಫಾ. ವೈ ಅಂತಂದರೆ ಬೀಟಾ. ಎ ಆಲ್ಫಾ ಪ್ಲಸ್ ಬಿ ಬೀಟಾ ಈಸ್ ಗ್ರೇ ಈಸ್ ಈಕ್ವಲ್ ಟು ಸಿ. ಟೇಕ್ ಆ್ಯನ್ ಆರ್ಬಿಟ್ರಿ ಪಾಯಿಂಟ್ ಕ್ಯೂ, ಒಂದು ಪಾಯಿಂಟ್ ಕ್ಯೂ ತಗೋತೀನಿ, ಆಲ್ಫಾ ಗಾಮಾ ತಗೊತೀನಿ. ಇದು ಆಲ್ಫಾ ಬೀಟಾ, ಆಲ್ಫಾ ಗಾಮಾ, ಆಲ್ಫಾ ಗಾಮಾ ಇನ್ ದ ಹಾಫ್ ಪ್ಲೇನ್ ಟು. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ನಾವು ಫಿಗರ್ 6.5 ವಿ ಇಂಟರ್ಪ್ರೆಟ್ ದ್ಯಾಟ್ ಎಕ್ಸ್ ಸಾರಿ ಗಾಮಾ ಈಸ್ ಗ್ರೇಟರ್ ದೆನ್ ಬೀಟಾ. ವೈ ಗಾಮಾ ಈಸ್ ಗ್ರೇಟರ್ ದೆನ್ ಬೀಟಾ ನಾವು ಡಯಾಗ್ರಾಮ್ ನೋಡಿ ಹೇಳ್ಬೋದಾ? ಗಾಮಾ ಅಂತಂದರೆ ಈ ಪಾರ್ಟ್, ಸಾರಿ ಬೀಟಾ ಅಂತಂದರೆ ಈ ಪಾರ್ಟು. ಇದು ಹೈಟ್ ಜಾಸ್ತಿನೋ ಏನು? ಇದು ಹೈಟ್ ಜಾಸ್ತಿನೋ? ಮೇಲಿಂದ ಹೈಟ್ ಅಂತಂದರೆ ಯಾವುದದು? ಗಾಮಾ. ಹಾಂ, ವೈ ಪಾರ್ಟ್. ಇದೇನು ಹೈಟ್ ಅಂದ್ರೇನು? ವೈ ಪಾರ್ಟ್. ಇದಂದ್ರೆ ಎಕ್ಸ್ ಪಾರ್ಟ್. ಎಕ್ಸ್ ಪಾರ್ಟ್ ಸೇಮ್ ಅದ, ಆಲ್ಫಾ ಇಲ್ಲೂ ಅದ, ಅದೇ ಎಕ್ಸ್ ಪಾರ್ಟ್ ಇಲ್ಲದ ಆಲ್ಫಾ. ಎಕ್ಸ್ ಪಾರ್ಟ್ ಚೇಂಜ್ ಆಗಿಲ್ಲ, ವೈ ಪಾರ್ಟು ಮೊದಲಿಂದು ವೈ ಪಾರ್ಟು ಬೀಟಾ ಇತ್ತು, ಈಗಿನದು ವೈ ಪಾರ್ಟು ಗಾಮಾ. ಅಂದರೆ ಬೀಟಾ ದೊಡ್ಡದು, ಗಾಮಾ ದೊಡ್ಡದು, ಗಾಮಾ ದೊಡ್ಡದು ಅಂತ ನಾವು ಬರಿತೀವಿ ನೋಡಿ ಇಲ್ಲಿ. ಫ್ರಮ್ ಫಿಗರ್ ವಿ ಕ್ಯಾನ್ ಸೇ ದ್ಯಾಟ್ ಗಾಮಾ ಈಸ್ ಗ್ರೇಟರ್ ದ್ಯಾನ್ ಬೀಟಾ, ಆರ್ ಬಿ ಗಾಮಾ ಈಸ್ ಗ್ರೇಟರ್ ದ್ಯಾನ್ ಬಿ ಬೀಟಾ. ಬಿ ಗಾಮಾ ಈಸ್ ಗ್ರೇಟರ್ ದ್ಯಾನ್ ಬಿ ಬೀಟಾ, ಮಲ್ಟಿಪ್ಲೈ ಮಾಡು, ಬಿ ಬಿ ಮಲ್ಟಿಪ್ಲೈ ಮಾಡಿದ್ರೆ ಬಿ ಗಾಮಾ ಈಸ್ ಗ್ರೇಟರ್ ದ್ಯಾನ್ ಬಿ ಬೀಟಾ. ಬಿ ಆಲ್ಫಾ ಪ್ಲಸ್ ಬಿ ಗಾಮಾ ಗ್ರೇಟರ್ ದ್ಯಾನ್ ಬಿ ಆಲ್ಫಾ ಪ್ಲಸ್ ಬಿ ಬೀಟಾ. ದೇರ್ ಫೋರ್ ವಿ ಕ್ಯಾನ್ ಸೇ ದ್ಯಾಟ್ ಕ್ಯೂ ಲೈಸ್, ಓಕೆ, ಕ್ಯೂ ಇನ್ ಬ್ರಾಕೆಟ್ ಆಲ್ಫಾ ಗಾಮಾ ಸ್ಯಾಟಿಸ್ಫೈಸ್ ದ ಇನ್ಇಕ್ವಾಲಿಟಿ ದಟ್ ಈಸ್ ಎಕ್ಸ್ ಪ್ಲಸ್ ಬಿ ವೈ ಗ್ರೇಟರ್ ದೆನ್ ಸಿ. ಎಕ್ಸ್ ಪ್ಲಸ್ ಬಿ ವೈ ಗ್ರೇಟರ್ ದೆನ್ ಸಿ ಇದ್ದಂತಂದ್ರೆ ಅದು ಪಾಯಿಂಟ್ ಎಲ್ಲಿ ಬಂದ್ಬಿಡ್ತಪ್ಪ? ಅಪ್ಪರ್ ಹಾಫ್ ಒಳಗಡೆ ತಿಳಿತದ, ಅಪ್ಪರ್ ಹಾಫ್ ಒಳಗಡೆ. ನೋಡ್ರಿ ಮಕ್ಕಳೇ, ಬಿ ಅಥವಾ ಗಾಮಾ ಈಸ್ ಗ್ರೇಟರ್ ದೆನ್ ಬೀಟಾ, ಬೀಟಾಗಿಂತ ಗಾಮಾ ಜಾಸ್ತಿ ಇದ್ದರೆ ಅದು ಎಲ್ಲಿಗೆ ಹೋಗ್ತದೆ? ಅಪ್ಪರ್ ಹಾಫ್. ಬೀಟಾಗಿಂತ ಗಾಮಾ ಕಡಿಮೆ ಇದ್ದರೆ ಲೋವರ್ ಹಾಫಿಗೆ, ಅದನ್ನು ಹೇಳ್ತಾ ಇದ್ರು ಅಷ್ಟೇ. ಹಾಂ, ಬೀಟಾಗಿಂತ ಗಾಮಾ ಜಾಸ್ತಿ ಇದ್ರೆ ಅಪ್ಪರ್ ಹಾಫ್, ಅಥವಾ ಬೀಟಾಗಿಂತ ಗಾಮಾ ಕಡಿಮೆ ಇದ್ರೆ ಲೋವರ್ ಹಾಫ್, ಅದನ್ನೇ ಹೇಳ್ಕೊಟ್ಟಿದ್ದಾರೆ ನೋಡ್ರಿ. ಹಿಂಗೆ ಹೋಗ್ತದೆ. ಹ್ಞೂ, ದೇರ್ ಫೋರ್ ಗಾಮಾ ಗ್ರೇಟರ್ ದೆನ್ ದಿಸ್ ಮೀನ್ಸ್ ದ್ಯಾಟ್ ದ ಪಾಯಿಂಟ್ ಆಲ್ಫಾ ಗಾಮಾ ಲೈ ಆನ್ ದ ಸೆಕೆಂಡ್ ಹಾಫ್, ಅಪ್ಪರ್ ಹಾಫ್. ಓಕೆ, ದಸ್ ಎನಿ ಪಾಯಿಂಟ್ ಇನ್ ದ ಅಪ್ಪರ್ ಹಾಫ್ ಸೆಟಿಸ್ಫೈಸ್ ದಿಸ್ ಈಕ್ವೇಶನ್. ಈ ಈಕ್ವೇಶನ್ ಆದ ಅಂತಂದ್ರೆ, ಗ್ರೇಟರ್ ಆದ ಅಂತಂದ್ರೆ ಅದು ಅಪ್ಪರ್ ಹಾಫ್ ಒಳಗಡೆ ಹೋಗ್ತದ ಅಂತಂಗ. ಆ್ಯಂಡ್ ಕನ್ವರ್ಸ್ಲಿ ಎನಿ ಪಾಯಿಂಟ್ ಇದಕ್ಕಿಂತ ಕಡಿಮೆ ಲೆಸ್ ಇತ್ತು ಅಂತ ತಿಳ್ಕೊ, ಅವಾಗ ಏನಾಗ್ತದಪ್ಪ? ಇಟ್ ಈಸ್ ಇನ್ ದ ಲೋವರ್ ಹಾಫ್ ಅಂತ ಹೇಳ್ತಾರೆ, ಅಪ್ಪರ್ ಹಾಫ್ ಲೋವರ್ ಹಾಫ್. ನೆಕ್ಸ್ಟ್ ಇಲ್ಲೊಂದು ಪಾಯಿಂಟ್ ಕೊಟ್ಟಿದೆ ನೋಡ್ರಿ, ದ ರೀಜನ್ ಕಂಟೇನಿಂಗ್ ಆಲ್ ದ ಸೊಲ್ಯೂಷನ್ಸ್ ಆಫ್ ಎನ್ ಇನ್ಇಕ್ವಾಲಿಟಿ ಈಸ್ ಕಾಲ್ಡ್ ಆಸ್ ಸೊಲ್ಯೂಷನ್ ರೀಜನ್. ಇದು ಭಾಳ ನೆನ್ಪಿಟ್ಟುಕೊಳ್ಳ್ರಿ, ಇದು ಕ್ವಶನ್ ಕೇಳ್ತಾರೆ ನಿಮಗೆ, ವಾಟ್ ಈಸ್ ಸೊಲ್ಯೂಷನ್ ರೀಜನ್ ಅಂತ. ಏಕೆ ದ ರೀಜನ್ ಕಂಟೇನಿಂಗ್ ಆಲ್ ದ ಸೊಲ್ಯೂಷನ್ಸ್ ಆಫ್ ಎನ್ ಇನ್ಇಕ್ವಾಲಿಟಿ ಈಸ್ ಕಾಲ್ಡ್ ಆಸ್ ಸೊಲ್ಯೂಷನ್ ರೀಜನ್ ಅಂತಂದರೆ, ಈಗ ಈ ಪಾಯಿಂಟ್ ಅದು ಗೊತ್ತಾ, ಕ್ಯೂ ಪಾಯಿಂಟ್, ಕ್ಯೂ ಪಾಯಿಂಟು ಅಪ್ಪರ್ ವ್ಯಾಲ್ಯೂ ಕಡೆ ಬರ್ತದೆ ಅಂತ ಗ್ರೇಟರ್ ದ್ಯಾನ್ ಅಂತಂದಾಗ ಈ ಸೊಲ್ಯೂಷನ್ ಪಾಯಿಂಟ್ ಏನಪ್ಪ? ಅಪ್ಪರ್ ಪಾರ್ಟ್ ಒಳಗೆ. ಇದು ರೀಜನ್, ಇದು ಇದೇನಿದು ಅಪ್ಪರ್ ರೀಜನ್, ಅಪ್ಪರ್ ಹಾಫ್. ಅಂದರೆ ಆಲ್ಫಾ ಎ ಆಲ್ಫಾ ಪ್ಲಸ್ ಬಿ ಬೀಟಾ, ಎ ಆಲ್ಫಾ ಪ್ಲಸ್ ಬಿ ಬೀಟಾ ಗ್ರೇಟರ್ ದ್ಯಾನ್ ಸಿ ಇತ್ತಂದರೆ, ಎ ಆಲ್ಫಾ ಪ್ಲಸ್ ಬಿ ಬೀಟಾ ಗ್ರೇಟರ್ ಗ್ರೇಟರ್ ದ್ಯಾನ್ ಸಿ ಇತ್ತಂದರೆ ಅವಾಗ ಏನಾಗ್ತಪ್ಪ? ಶೇಡಿಂಗ್ ಈ ಥರ ಬರ್ತದೆ, ಲೆಸ್ ದನ್ ಇದೆ ಶೇಡಿಂಗ್ ಕೆಳಗಡೆ ಬರ್ತದೆ ಅಂತ ಅವರು ವಿಚಾರ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ವಿಲ್ ಬಿ ಮೂವಿಂಗ್ ಆನ್ ಟು ದಿ ಕ್ವಶನ್ ನಂಬರ್, ಎಕ್ಸಾಂಪಲ್ ನಂಬರ್ ಒನ್ ಅಥವಾ ಸೆಕ್ಷನ್ ನಂಬರ್ 6.1 ಒಳಗೆ ಒಂದು ಎಕ್ಸಾಂಪಲ್ ಇತ್ತು, ಅದನ್ನೇ ತೊಗೊಂಡಿದ್ದಾರೆ ಇಲ್ಲಿ. ಹ್ಞೂ, ಏನಪ್ಪ ಅದನ್ನು ಏನು ಪಾಯಿಂಟ್ ತೊಗೊಂಡಿದ್ದ? 40x + 20y ಲೆಸ್ ದ್ಯಾನ್ ಆರ್ ಈಕ್ವಲ್ ಟು 20, ಈ ಥರ ಐತೆ. ಇದನ್ನು ನಾನೇನು ಮಾಡ್ಬೇಕು? ಈಗ ಗ್ರಾಫಿಕಲಿ ರಿಪ್ರೆಸೆಂಟ್ ಮಾಡಬೇಕು. ಯಾವ ಥರ ರಿಪ್ರೆಸೆಂಟ್ ಮಾಡಬೇಕು? ಗ್ರಾಫಿಕಲಿ ರಿಪ್ರೆಸೆಂಟ್ ಮಾಡೋಣ. ಹೇಳಿ ಏನಪ್ಪ ಅದು ಕ್ವಶನ್? 40x + 20y
ಗ್ರೇಟರ್ ದ್ಯಾನ್ ಆರ್ ಈಕ್ವಲ್ ಟು 120 ಕರೆಕ್ಟ್ ಲೆಸ್ ದ್ಯಾನ್ ಆರ್ ಈಕ್ವಲ್ ಟು ಲೆಸ್ ದ್ಯಾನ್ ಆರ್ ಈಕ್ವಲ್ ಟು 120 ಮಕ್ಕಳೇ ಈಗ ಎಕ್ಸ್ ದಲ್ಲಿ ಜೀರೋ ಹಾಕ್ತೀನಿ ಅವಾಗೇನಾಗ್ತದೆ ಎಕ್ಸ್ ಜೀರೋ ಹಾಕಿದಾಗ ಏನಾಯಿತು 20y ಉಳಿತದೆ ಇದು ಇದು ಜೀರೋ ಆಗ್ಬಿಡ್ತದೆ ಪಾರ್ಟ್ 20y ಲೆಸ್ ದ್ಯಾನ್ ಈಕ್ವಲ್ ಟು 120 ಇಂಟು ಇಕ್ಕಡೆ ಬಂದಾಗ ಡಿವೈಡ್ y ಲೆಸ್ ದ್ಯಾನ್ ಈಕ್ವಲ್ ಟು 120 ಡಿವೈಡೆಡ್ ಬೈ 21 26 y ಲೆಸ್ ದ್ಯಾನ್ ಈಕ್ವಲ್ ಟು 6 ಯಾವಾಗಿದು ಎಕ್ಸ್ ಜೀರೋ ಇದ್ದಾಗ ಎಕ್ಸ್ ಜೀರೋ ಇದ್ದಾಗ y ಇಲ್ಲಿ ಬಂತು 6ಗೆ ಬಂತು ಇದೇನು ಪಾಯಿಂಟು 0,6 ನೆಕ್ಸ್ಟ್ ಈಗ y ಈಕ್ವಲ್ ಟು ಏನಾಗ್ತೀನಿ ಮಕ್ಕಳೇ 0 y 0 ಹಾಕಿದಾಗ 40x ಲೆಸ್ ದ್ಯಾನ್ ಏನಾಗ್ತದಪ್ಪ 40x ಲೆಸ್ ದ್ಯಾನ್ ಈಕ್ವಲ್ ಟು 120 x ಲೆಸ್ ದ್ಯಾನ್ ಈಕ್ವಲ್ ಟು 120 ಡಿವೈಡೆಡ್ ಬೈ 40 4 1s 4 3s x ಲೆಸ್ ದ್ಯಾನ್ ಈಕ್ವಲ್ ಟು 3 ಅಂದರೆ ಯಾವಾಗಪ್ಪ y 0 ಇದ್ದಾಗ x ಲೆಸ್ ದ್ಯಾನ್ ಈಕ್ವಲ್ ಟು 3 y 0 ಇದು y 0ನ x ಏನಾಗ್ತದೆ ಇವಾಗ 3 ಪಾಯಿಂಟ್ ಇಲ್ಲಿ ಸಿಕ್ತು ಇವೆರಡು ಪಾಯಿಂಟ್ ಸಿಕ್ಕರೆ ನಾನೇನು ಮಾಡ್ತೀನಿ ಇದನ್ನು ಒಂದು ಲೈನನ್ನು ಡ್ರಾ ಮಾಡಿಬಿಡ್ತೇನೆ ತಿಳಿತಾ ಈ ಲೈನು ಏನಿದೆ ಡಾರ್ಕ್ ಲೈನ್ ಇದೆ ಡಾಟೆಡ್ ಲೈನ್ ಇಲ್ಲ ಹಿಂಗೆ ಡಾಟೆಡ್ ಲೈನ್ ತೆಗೆದಿದ್ದೀನಿ ನಾನು ಇಲ್ಲ ಡಾಟೆಡ್ ಲೈನ್ ತೆಗೆದಿಲ್ಲ ಅಂತಂದರೆ ಇದೇನಪ್ಪ ಇದೇನಿದೆ ಗ್ರೇಟರ್ ದ್ಯಾನ್ ಆರ್ ಈಕ್ವಲ್ ಟು ಸಿಂಬಾಲ್ ಇದೆ ಮಕ್ಕಳೇ ಇಲ್ಲಿ ಲೆಸ್ ದ್ಯಾನ್ ಆರ್ ಈಕ್ವಲ್ ಟು ಸಿಂಬಾಲ್ ಆರ್ ಗ್ರೇಟರ್ ದ್ಯಾನ್ ಆರ್ ಈಕ್ವಲ್ ಟು ಸಿಂಬಾಲ್ ಗ್ರೇಟರ್ ದ್ಯಾನ್ ಆರ್ ಈಕ್ವಲ್ ಟು ಲೆಸ್ ದ್ಯಾನ್ ಆರ್ ಈಕ್ವಲ್ ಟು ಈ ಥರ ಸಿಂಬಾಲ್ ಇದ್ದಾಗ ಲೈನ್ ಏನಿರಬೇಕು ಡಾರ್ಕ್ ಲೈನ್ ಇರಬೇಕು ನಾವು ತೆಗಿತಕ್ಕಂಥ ಡಾರ್ಕ್ ಲೈನ್ ಇರಬೇಕು ಒಂದು ವೇಳೆ ಗ್ರೇಟರ್ ಲೆಸ್ ಅಂತ ಐತೆ ಅಂತ ತಿಳ್ಕೊಳ್ಳಿ ಕ್ವಶನ್ ಒಳಗಡೆ ಆವಾಗ ಈ ಲೈನ್ ಏನು ಬರಬೇಕು ಡಾಟೆಡ್ ಲೈನ್ ಬರಬೇಕು ಅರ್ಥ ಆಯ್ತಾ ಈಗ ನಾನು ರೀಜನ್ ಶೇಡೆಡ್ ಮಾಡಬೇಕು ರೀಜನ್ ಏನು ಮಾಡಬೇಕು ನಾನು ಶೇಡ್ ಮಾಡಬೇಕು ಶೇಡ್ ಮಾಡಬೇಕು ಅಂತಂದರೆ ಎಕ್ಸ್ ಈಕ್ವಲ್ ಟು 0 ವೈ ಈಕ್ವಲ್ ಟು 0 ಹಾಕ್ತೀನಿ ಮಕ್ಕಳೇ ಏನಾಗ್ತದೆ ನೋಡ್ರಿ ಇವಾಗ 0 ಪ್ಲಸ್ 0 ಲೆಸ್ ದೆನ್ ಈಕ್ವಲ್ ಟು 120 0 ಲೆಸ್ ದೆನ್ 120 ಎಸ್ ಆರ್ನು 0 ಲೆಸ್ ದೆನ್ 120 0 120ಗಿಂತ ಕಡಿಮೆನಾ ಹೌದು ಅಂತಂದರೆ ಪಾಯಿಂಟ್ 0,0 ಇಲ್ಲಿದೆಯಾ ಓಕೆ ಇಲ್ಲಿ ಏನು ಹಾಕಿದೆ ನಾನು ಈ ಪಾರ್ಟ್ 0 ಹಾಕಿದೆ ಈ ಪಾರ್ಟ್ 0 ಹಾಕಿದೆ 0 ಹಾಕಿದಾಗ 0 ಏನು ಬಂತ ಆನ್ಸರ ಲೆಸ್ ದೆನ್ 120 ಟ್ರೂ ಇದು ಏನಿದು ಟ್ರೂ ಟ್ರೂ ಅಂತಂದಾಗ ಇಲ್ಲಿ ಪಾಯಿಂಟ್ ತೊಗೊಂತಿಲ್ಲ 0,0 ಈ ಪಾಯಿಂಟ್ ಕಡೆ ನೀನೇನು ಮಾಡಬೇಕು ನೀನು ಶೇಡಿಂಗ್ ಮಾಡಬೇಕು ಶೇಡಿಂಗ್ ಮಾಡಬೇಕು ಆಮೇಲೆ ಈ ಲೈನ್ ಮೇಲೆ ಯಾವಾಗಲೂ ಏನು ಬರಿಬೇಕು 40x ಪ್ಲಸ್ 20y ಈಕ್ವಲ್ ಟು ಬರಿಬೇಕು ಈಕ್ವಲ್ ಟು 120 ಅವ್ರು ಕೊಡಲಿ ಇರಲಿ ಈಕ್ವಲ್ ಟು 120 ಇದ್ರೆ 120 300 ಇದೆ 300 ಏನಿರ್ತಲ್ಲ ಈಕ್ವಲ್ ಟು ಬರ್ಕೊತ ಹೋಗಬೇಕು ದಿಸ್ ಈಸ್ ದಿ ಸಮ್ ಬೇಸಿಕ್ ಪಾಯಿಂಟ್ಸ್ ರಿಲೇಟೆಡ್ ಟು ದಿ ಗ್ರಾಫ್ 3x ಪ್ಲಸ್ 2y ಗ್ರೇಟರ್ ದ್ಯಾನ್ 6 ಈ ಥರ ಇದ್ದಾಗ ಫಸ್ಟ್ ಏನು ಮಾಡಿ ನಾವು ಎಕ್ಸ್ ಈಕ್ವಲ್ ಟು 0 ಹಾಕೋಣ ಮಕ್ಕಳೇ ಎಕ್ಸ್ ಈಕ್ವಲ್ ಟು ವೆನ್ ವಿ ಪುಟ್ ಎಕ್ಸ್ ಈಕ್ವಲ್ ಟು 0 ವೆನ್ ಎಕ್ಸ್ ಈಕ್ವಲ್ ಟು 0 ದೆನ್ ವಾಟ್ ಹ್ಯಾಪನ್ಸ್ 3 ಇಂಟು 0 0 ಪ್ಲಸ್ 2y ಗ್ರೇಟರ್ ದ್ಯಾನ್ 6 y ಗ್ರೇಟರ್ ದ್ಯಾನ್ 6/2 y ಗ್ರೇಟರ್ ದ್ಯಾನ್ 3 ವೆನ್ ಎಕ್ಸ್ ಈಕ್ವಲ್ ಟು 0 ದೆನ್ y ಇಸ್ ಈಕ್ವಲ್ ಟು ಸಾರಿ y ಗ್ರೇಟರ್ ದ್ಯಾನ್ 3 ಎಕ್ಸ್ ಈಕ್ವಲ್ ಟು 0 ಅಂದರೆ ಈ ಪಾಯಿಂಟ್ ವಾಯ್ 3 ಅಂದರೆ 1, 2, 3 ದಿಸ್ ಪಾಯಿಂಟ್ ಓಕೆ ದಿಸ್ ಈಸ್ ವಾಟ್ 0,3 ನೆಕ್ಸ್ಟ್ ಪುಟ್ ವಾಯ್ ಇಸ್ ಈಕ್ವಲ್ ಟು 0 ವೆನ್ ವಾಯ್ ಇಸ್ ಈಕ್ವಲ್ ಟು 0 ಇಕ್ವೇಷನ್ 1 ಬಿಕಮ್ಸ್ ಇಕ್ವೇಷನ್ 1 ಬಿಕಮ್ಸ್ 3x ಗ್ರೇಟರ್ ದ್ಯಾನ್ 6 ದೆನ್ ಎಕ್ಸ್ ಗ್ರೇಟರ್ ದ್ಯಾನ್ 6/3 1s 3 2s ಎಕ್ಸ್ ಗ್ರೇಟರ್ ದ್ಯಾನ್ 2 ವೆನ್ ವಾಯ್ ಇಸ್ ಈಕ್ವಲ್ ಟು 0 ಎಕ್ಸ್ ಈಕ್ವಲ್ ಟು 2,0 ಕರೆಕ್ಟ್ ವಿ ಗಾಟ್ ದ ಪಾಯಿಂಟ್ಸ್ ದೆನ್ ವಿ ನೀಡ್ ಟು ಜಾಯಿನ್ ದೋಸ್ ಪಾಯಿಂಟ್ಸ್ ಜಾಯಿನ್ ಮಾಡಬೇಕು ಅಂತಂದರೆ ಅದು ಡಾಟೆಡ್ ಇರಬೇಕು ಏನದು ಶೇಡೆಡ್ ಇರಬೇಕು ಅಥವಾ ರಫ್ ಲೈನ್ ಇರಬೇಕು ಬೋಲ್ಡ್ ಲೈನ್ ಇರಬೇಕು ನೋಡಬೇಕು ಹೌದಾ ಅದು ನೋಡ್ಬೇಕಂತ ಹೇಳಿದೆ ನಿಮಗೆ ಏನು ಹೇಳಿದೆ ಗ್ರೇಟರ್ ದ್ಯಾನ್ ಈಕ್ವಲ್ ಟು ಲೆಸ್ ದ್ಯಾನ್ ಈಕ್ವಲ್ ಟು ಅಂತ ಬಂದರೆ ಈ ಲೈನ್ ಏನಿರಬೇಕಪ್ಪ ಡಾರ್ಕ್ ಲೈನ್ ಇರಬೇಕು ಬಟ್ ಇಲ್ಲಿ ಲೆಸ್ ದ್ಯಾನ್
ಆರ್ ಗ್ರೇಟರ್ ದೆನ್ ಅಷ್ಟೇ ಇದ್ದರೆ ಏನು ಬರಬೇಕು ಅದು ಡಾಟೆಡ್ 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 ಲೈನ್ ಬರಬೇಕು. ಆಮೇಲೆ ಈ ಲೈನ್ ಮೇಲ್ಗಡೆ ಬರಿತಿರ್ತಿರಲ್ಲ, ಬರೆಯುವಾಗ ಏನು ಬರಬೇಕು, 3x + 2y = 6 ಬರಿಬೇಕು. ಅದು ಲೆಸ್ಸರ್ ಇರಲಿ ಗ್ರೇಟರ್ ಇರಲಿ ಏನಾದರೂ ಇರಲಿ ಈಕ್ವಲ್ ಟು 6, ಯಾಕಂದರೆ ಈ ಲೈನ್ ಇದೆ, ಲೈನ್ ಏನದು ಈಕ್ವಲ್ ಟು 6 ಇದ್ದಿದ್ದು ಲೈನ್. ಅಂಡರ್ಸ್ಟುಡ್? ಡಾಟೆಡ್ ಲೈನ್ ಗೊತ್ತಾಯಿತು, ಆಮೇಲೆ ಪಾಯಿಂಟ್ಸ್ ಗೊತ್ತದು, ಜಾಯಿನ್ ಮಾಡೋದು ಹೆಂಗೆ ಗೊತ್ತಾಯಿತು. ಈಗ ನಮ್ಮದು ಸೊಲ್ಯೂಷನ್ ರೀಜನ್ ಏನಿದೆಯಲ್ಲ ಅದು ಯಾವ ಕಡೆ ಇದೆ, ಅಪ್ಪರ್ ಹಾಫ್ ಕಡೆ ಇದೆಯೋ ಏನು ಲೋವರ್ ಹಾಫ್ ಕಡೆ ಇದೆಯೋ, ಸೊಲ್ಯೂಷನ್ ರೀಜನ್ ಫೈಂಡ್ ಔಟ್ ಮಾಡಬೇಕಾ? ಟು ಫೈಂಡ್ ದ ಸೊಲ್ಯೂಷನ್ ರೀಜನ್, ಟು ಫೈಂಡ್ ದ ಸೊಲ್ಯೂಷನ್ ರೀಜನ್ ಅಂತ ಬರಿಬೇಕು. ಹಾಂ, ಟು ಫೈಂಡ್ ದ ಸೊಲ್ಯೂಷನ್ ರೀಜನ್ ಪುಟ್ ಪುಟ್ x = 0 ಆ್ಯಂಡ್ y = 0. x = 0 y = 0 ಹಾಕೋಮ್, ಏನು ಇಕ್ವೇಷನ್ ನಂಬರ್, ಇನ್ ಇಕ್ವೇಷನ್ ನಂಬರ್ 1 ಹಾಕ್ರಪ್ಪ, ಅವಾಗ ಏನಾಗ್ತದೆ, 0 + 0 > 6. 0 > 6 ಇದು ಟ್ರೂನೋ ಫಾಲ್ಸ್? ಫಾಲ್ಸ್. ಇಟ್ ಈಸ್ ಫಾಲ್ಸ್. ಫಾಲ್ಸ್ ಅಂತಂದಾಗ ನನ್ನ ಪಾಯಿಂಟ್ ಏನದು, 0,0 ಪಾಯಿಂಟ್ ಅಲ್ಲಿ ಈ ಪಾಯಿಂಟಾ, ಹಾಂ, ಈ ಪಾಯಿಂಟ್ ಕಡೆಗೆ ಶೇಡಿಂಗ್ ಇರಬಾರ್ದು. ಫಾಲ್ಸ್ ಅಂದರೆ ಟ್ರೂ ಇತ್ತಂದರೆ ಶೇಡಿಂಗ್ ಈ ಕಡೆ ಮಾಡಬೇಕು, ಆನ್ಸರ್ ಟ್ರೂ. ಲೆಸನ್ ಇತ್ತಂತ ತಿಳ್ಕೊರಿ, ಅವಾಗ ಏನಾಗ್ತದೆ ಟ್ರೂ ಆಗ್ತದೆ ಈ ಕಡೆ ಶೇಡಿಂಗ್. ಈಗ ಫಾಲ್ಸ್ ಬಂದಿದೆ, ಆನ್ಸರ್ ಫಾಲ್ಸ್ ಬಂದಿದೆ ಅಂತಂದರೆ ಶೇಡಿಂಗ್ ಏನಾಗಬೇಕು, 0,0 ಇರೋ ಜಾಗ ಬಿಟ್ಟು ಅಪೋಸಿಟ್ ಏನು ಮಾಡಬೇಕಂತಂದ್ರೆ ನಾನು ಶೇಡಿಂಗ್ ಮಾಡಬೇಕು. ಒಂದು ವೇಳೆ 0 < 6 ಇದ್ದರೆ ಡೌನ್ವರ್ಡ್ ಶೇಡಿಂಗ್ ಆಗ್ತದೆ, ಇಲ್ಲಾಂತಂದರೆ ಅಪ್ವರ್ಡ್ ಶೇಡಿಂಗ್ ನಾವು ಮಾಡಬೇಕಾಗ್ತದೆ. ದಿಸ್ ಇಸ್ ದಿ ಎಕ್ಸಾಂಪಲ್ ನಂಬರ್ 9. ಸಿಮಿಲರ್ಲಿ ವಿಲ್ ಬಿ ಮೂವಿಂಗ್ ಆನ್ ಟು ದಿ ಎಕ್ಸಾಂಪಲ್ ನಂಬರ್ 10. ಓಕೆ, ಟಿಎನ್. ಓಕೆ, ಎಕ್ಸಾಂಪಲ್ ಟಿಎನ್, tx - 6 > 0 −6 ಈ ಕಡೆ ಕಳಿಸಿ, 3x > 6 x > 6 by 3 3 1 3 2 x > 2 ಅಂದರೆ x = 2 y ವ್ಯಾಲ್ಯೂ ಇಲ್ಲೇ ಇಲ್ಲ, y ವ್ಯಾಲ್ಯೂ ಇಲ್ಲ ಅಂತಂದರೆ x = 2 ಅಂತಂದಾಗ x ವ್ಯಾಲ್ಯೂ ಅಷ್ಟೇ ಕೊಟ್ಟರೆ ಅದು ವರ್ಟಿಕಲ್ ಲೈನ್, ಬರೇ y ವ್ಯಾಲ್ಯೂ ಬಂದಿದ್ದರೆ ಅದು ಹಾರಿಜೆಂಟಲ್ ಲೈನ್. ಈ ಲೈನ್ ಎಲ್ಲಿ ತೆಗಿಬೇಕು, ಡಿಸ್ಟೆನ್ಸ್ ಎಷ್ಟಪ್ಪ ಇದು, x = 2 ಡಿಸ್ಟೆನ್ಸ್ ಒಳಗಡೆ ಒಂದು ವರ್ಟಿಕಲ್ ಲೈನ್ ತೆಗಿಬೇಕು. x ಅಷ್ಟೇ ಆನ್ಸರ್ ಬಂದರೆ ವರ್ಟಿಕಲ್ ಲೈನ್, y ಆನ್ಸರ್ ಬಂದರೆ ಹಾರಿಜೆಂಟಲ್ ಲೈನ್, ಕರೆಕ್ಟ್. ಈಗ ಶೇಡಿಂಗ್ ಯಾವ ಕಡೆ ಮಾಡಬೇಕು, ಅದಕ್ಕೆ ಸೊಲ್ಯೂಷನ್ ರೀಜನ್ ಅಂತ ನಾವು ಹೇಳ್ತೀವಲ್ಲ. ಶೇಡಿಂಗ್ ಮಾಡ್ಬೇಕಂದ್ರೆ ಏನು ಮಾಡ್ಬೇಕು, ಪುಟ್ x = 0 x = 0 y = 0 ಬಟ್ y ಇಲ್ಲ ಇಲ್ಲಿ ಬಿಟ್ಬಿಡೋ, x = 0 ಹಾಕು. ವೆನ್ x = 0 −6 > 0 −6 > 0 −6 0 ಜಾಸ್ತಿನಾ, ಫಾಲ್ಸ್ ಮಕ್ಕಳೇನಿದು, ಫಾಲ್ಸ್. ಫಾಲ್ಸ್ ಅಂದಾಗ ಪಾಯಿಂಟ್ ಎಲ್ಲಿ ಬರ್ತದೆ, ನಾನು 0,0 ಪಾಯಿಂಟ್ ಅಲ್ಲಿ ಈ ಪಾಯಿಂಟ್ ಈ ಕಡೆ ಶೇಡಿಂಗ್ ಮಾಡಬೇಕಾ, ಪಾಯಿಂಟ್ ಇದ್ದ ಕಡೆ ಶೇಡಿಂಗಾ, ಇಲ್ಲ ಫಾಲ್ಸ್ ಇದ್ದರೆ ಪಾಯಿಂಟ್ ಅಪೋಸಿಟ್ ಶೇಡಿಂಗ್, ಟ್ರೂ ಇದ್ದರೆ ಪಾಯಿಂಟ್ ಕಡೆ ಶೇಡಿಂಗ್, ಕರೆಕ್ಟ್. ದಿಸ್ ಇಸ್ ದಿ ಎಕ್ಸಾಂಪಲ್ ನಂಬರ್ 10. ನೆಕ್ಸ್ಟ್ ಎಕ್ಸಾಂಪಲ್ ನಂಬರ್ 11. y < 20 2. ಓಕೆ, 20 ಇದ್ರೇನು 2 ಇದ್ರೇನು ಎಲ್ಲ ಸೇಮ್ ಬಂದ್ಬಿಡ್ತದೆ ನೋಡಿ. y < 2 y < ಸಿಂಬಲ್ ಇದೆ ಮಕ್ಕಳೇ, ಲೆಸ್ ದೆನ್ ಸಿಂಬಲ್ ಇದ್ರೆ ಡಾಟೆಡ್ ಲೈನ್ ಹೇಳಿದ್ನಲ್ಲ. ಓಕೆ, ಆಮೇಲೆ ಬರೀ y ಕೊಟ್ಟಾರ, ಬರೀ y ಕೊಟ್ಟರೆ ಹಾರಿಜೆಂಟಲ್ ಲೈನ್ ಬರ್ತದ, ಹಾರಿಜೆಂಟಲ್ ಲೈನ್ ಎಷ್ಟು ಎತ್ತರದ ಲೈನ್ ಅದು, y1 y2. ಈ ಪಾಯಿಂಟಲ್ಲಿ ಒಂದು ಹಾರಿಜೆಂಟಲ್ ಲೈನ್ ತೆಗಿಬೇಕು, ಅದು ಡಾಟೆಡ್ ತೆಗಿಬೇಕು, ಯಾಕಂದರೆ ಲೆಸ್ ಇದೆ. ನಂಬರ್ 1. ನಂಬರ್ 2, ಈಗೇನಾಗ್ತೀನಿ ಅಂದರೆ y = 0 ಆಗ್ತೀನಿ ಮಕ್ಕಳೇ, y = 0 0 < 2 ಟ್ರೂ ಆ ಫಾಲ್ಸ್, ಟ್ರೂ. 0 < 2 ಟ್ರೂ, ಟ್ರೂ ಮಗ, ಟ್ರೂ ಅಂತಂದಾಗ 0,0 ಪಾಯಿಂಟ್ ಇಲ್ಲಿ ಇದು ಇದೆ, ಈ ಪಾಯಿಂಟ್ ಕಡೆ ಏನು ಮಾಡ್ಬೇಕು, ನಾನು ಶೇಡಿಂಗ್ ಮಾಡಬೇಕು, ಕರೆಕ್ಟ್. ಸಿಂಪಲ್, ಅದನ್ನೇ ಒಂದು ಸ್ವಲ್ಪ ಲೈನ್ಗಳು ಪಾಯಿಂಟ್ಗಳು ಬರ್ಕೊತ ಹೋಗಬೇಕು. ಈ ಥರದ್ದು ಲೆಕ್ಕಗಳು ನಾವೆಲ್ಲ ನೋಡ್ತೀವಿ ರೀ, ಎಕ್ಸೈಸ್ ನಂಬರ್ 6.2 ನೋಡ್ತೀವಿ ಮುಂದಿನ ವೀಡಿಯೋದಲ್ಲಿ. ಈ ಎಕ್ಸೈಸ್ ನಂಬರ್ 6.2 ಕಂಪ್ಲೀಟಾಗಿ ಬಿಡಿಸೋಣಂತೆ. ಈ ಒಂದು ವೀಡಿಯೋ ನೋಡಿದ್ದಕ್ಕೆ ಎಲ್ಲರೂ ಕೂಡ